ಬಂದಿದ್ದ, ಆದ್ರೆ ಈ ಸರಿ ಅವನ ಜೊತೆ ಅವಳು ಬಂದಿದ್ಲು. ಅದೇ ಹುಡುಕಿ. ಏನೋ, ಅವರಿಬ್ರು ಜೊತೆಗೆ ಕಳಿಸ್ಕೊಂಡ್ರ? ಹೌದಜ್ಜಿ, ಅವರಿಬ್ರು ಮಾತಾಡ್ತಾ ಕೂತಿದ್ರು. ನಮ್ಮಿಬ್ರದ್ದು ಜನ್ಮ ಜನ್ಮಾಂತರದ ಸಂಬಂಧ ಅಂತ ಮಾತಾಡ್ತಿದ್ರು. ಅಜ್ಜಿ, ಈ ವಿಷಯನ ನಾನು ನಮ್ಮನ್ ಕೂಡ ಹೇಳಿಲ್ಲ, ನಿನಗೆ ಮಾತ್ರ ಹೇಳ್ತಾ ಇದ್ದೀನಿ. ನಿನ್ನ ಮುಖದಲ್ಲಿ ನಾನು ಹೇಳ್ತಿರೋದೆಲ್ಲ ಗೊತ್ತಾಗ್ತಾ ಇದೆ ಅನ್ನೋ ಭಾವನೆ ಇದೆ. ಈ ವಿಷಯನ ನಾನು ಬೇರೆಯವ್ರ ಹತ್ರ ಹೇಳಿದ್ರೆ ನಮ್ಮ ಥರ ಏನೋ ನಂಬಿಕೆನೋ ನನಗಿಲ್ಲ ಅಜ್ಜಿ. ಅದಕ್ಕೆ ನಾನು ನಿನ್ನ ಹತ್ರ ಕೇಳ್ತಾ ಇದ್ದೀನಿ. ನನ್ನ ಪ್ರಶ್ನೆಗೆ ನಿನ್ನ ಹತ್ರ ಉತ್ತರ ಇದೆ ಅಂತ ನನಗನ್ಸುತ್ತೆ. ಪ್ರಶ್ನೆನಾ? ಏನದು ಕೇಳು. ಅಜ್ಜಿ, ಈ ಜನ್ಮ ಪುನರ್ಜನ್ಮ ಅಂತಾರಲ್ಲ, ಅದೆಲ್ಲ ನಿಜಾನ? ಈ ಜನ್ಮಗಳೆಲ್ಲ ಇದಾವ ನಿನಗೇನನ್ಸುತ್ತೆ? ಹೇಳ್ತೀನಿ. ಎಷ್ಟೋ ಜನ್ಮಗಳು, ಎಷ್ಟೋ ಪುನರ್ಜನ್ಮಗಳು ದೀಪ ಹಿಡ್ಕೊಂಡು ಹಿಂಬಾಲಿಸೋರು ಇಲ್ಲದೆ ಇದ್ರೆ ಲೆಕ್ಕ ಎಲ್ಲಿ ಸಿಗುತ್ತೆ? ಯಾರು ಹಿಂಬಾಲಿಸ್ತಾರೆ ಅಜ್ಜಿ? ಓ ಜನ್ಮದಲ್ಲಿ ನಮ್ಮಿಂದ ಆಗಿರೋದಕ್ಕೆಲ್ಲ ಈ ಜನ್ಮದಲ್ಲಿ ಶಿಕ್ಷೆ ಅನುಭವಿಸ್ಬೇಕು ತಾನೆ. ಮರು ಜನ್ಮನ ಇಲ್ಲ ಅಂದ್ರೆ ಹೇಗೆ? ಶಿಕ್ಷೆ ಕೊಡೋದಕ್ಕೆ ಇನ್ನೊಂದು ಜನ್ಮದ ಪುರುಸತ್ತು ಯಾರಿಗಿದೆ? ಈ ಸಾರಿ ಎಲ್ಲ ಇಲ್ಲೇ ಮುಗಿಬೇಕು. ಏನ್ ಹೇಳ್ತಾ ಇದೀಯ ನೀನು? ಇದೆಲ್ಲ ನಿಜಾನ? ಯಾಕೆ ಅಷ್ಟೊಂದು ಗ್ಯಾರಂಟಿಯಿಂದ ಹೇಳ್ತಾ ಇದೀಯ ನೀನು? ಇದೆಲ್ಲ ನಮ್ಮ ಹಿರಿಯರು ಪೂರ್ವಕಾಲದಿಂದ ಹೇಳ್ಕೊಂಡು ಬಂದಿದ್ದಾರೆ. ನನ್ನ ಹಿರಿಯರು ನನಗೆ ಹೇಳ್ಕೊಟ್ಟಿದ್ದನ್ನ ನಾನು ನಿನಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಹೋಗಜ್ಜಿ, ಏನನ್ನೋ ಹೇಳ್ತೀಯ. ಒಬ್ರು ಬಾಯಿಂದ ಒಬ್ರು ಬಾಯಿಗೆ ಬಂದಿರೋದು ಏಕ್ ಸತ್ಯ ಆಗತ್ತೆ ಹೇಳ? ಹಾಗೇನ್ ವಿಜ್ಞಾನ ಇತ್ತಾ? ಅದನ್ನೇ ನಾನು ಹೇಳ್ತಿರೋದು. ವಿಜ್ಞಾನ ಇರಲಿಲ್ಲ, ವಿಜ್ಞಾನ ಈಗ ತಾನೇ ಹುಟ್ಟಿರೋ ಕೂಸು.